ಮೂರು ದಿನಗಳ ಕಲಾಪ ಇವತ್ತು ಅಂತ್ಯವಾಯಿತು. ನೆರೆ ಕುರಿತ ಚರ್ಚೆ ನೇಪಥ್ಯಕ್ಕೆ ಸರಿದರೆ ಲೇಖಾನುದಾನ ಪಡೆಯೋದೇ ಪ್ರಾಮುಖ್ಯತೆ ಪಡೆಯಿತು. ಒಟ್ಟು 18 ಗಂಟೆಗಳ ಕಾಲ ನಡೆದ ವಿಧಾನಸಭೆಯ ಹೈಲೈಟ್ಸ್ ಇಲ್ಲಿದೆ ನೋಡಿ. ಕಾಟಾಚಾರದ ಕಲಾಪ, ವ್ಯರ್ಥ ಅಲಾಪ, ಧನ ವಿನಿಯೋಗ ವಿಧೇಯಕ ಜಾರಿಯೇ ಸಾಧನೆ. ತರಾತುರಿಯಲ್ಲಿ ಕರೆದಿದ್ದ ಮೂರು ದಿನಗಳ ಚಳಿಗಾಲದ ಅಧಿವೇಶನ ಇಂದು ಅಂತ್ಯವಾಗಿದೆ. ಕಲಾಪ ನಡೆದ 18 ಗಂಟೆಗಳಲ್ಲಿ ಸದ್ದು ಗದ್ದಲದ ನಡುವೆಯೇ ಧನ ವಿನಿಯೋಗ ವಿಧೇಯಕ ಪಾಸ್ ಮಾಡಿಕೊಂಡಿದ್ದೇ ಸಾಧನೆ ಎಂಬಂತಾಗಿದೆ. ಪ್ರವಾಹದಿಂದ ನರಳಿರುವ ಬೆಳಗಾವಿಯಲ್ಲಿಯೇ ಅಧಿವೇಶನ ನಡೆದಿದ್ರೆ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ತುರ್ತು ಪರಿಹಾರ ಕಂಡುಕೊಳ್ಳಬಹುದಿತ್ತು. ಆದ್ರೆ ಬೆಳಗಾವಿ ಬದಲು ಬೆಂಗಳೂರಿನಲ್ಲೇ ಕೇವಲ 3 ದಿನ ಅಧಿವೇಶನ ನಡೆಸಿದ್ದರಿಂದ ಪ್ರವಾಹದ ನಷ್ಟ ಹಾಗೂ ಪರಿಹಾರ ಕುರಿತ ಚರ್ಚೆಯೂ ಅಪೂರ್ಣವಾಯಿತು. ಪ್ರವಾಹ ಹಾಗೂ ಸಂತ್ರಸ್ತರ ಬಗ್ಗೆ ಚರ್ಚಿಸಲು ಇನ್ನೆರಡು ದಿನ ಅಧಿವೇಶನ ವಿಸ್ತರಿಸುವಂತೆ ವಿರೋಧ ಪಕ್ಷ ಕಾಂಗ್ರೆಸ್ ಎಷ್ಟೇ ಒತ್ತಾಯ ಮಾಡಿದರೂ ಸರ್ಕಾರ ಬಗ್ಗಲಿಲ್ಲ. ಕೊನೆ ದಿನವಾದ ಇಂದು 234,000 ಕೋಟಿ ಲೇಖಾನುದಾನಕ್ಕೆ ಅನುಮೋದನೆ ಪಡೆಯಲಾಯಿತು. ಬೇಡಿಕೆ ಹಾಗೂ ಬಜೆಟ್ ಮೇಲೆ ವಿಸ್ತೃತ ಚರ್ಚೆಗೂ ಅವಕಾಶ ನೀಡದೆ ವಿಧೇಯಕಕ್ಕೆ ಅನುಮೋದನೆ ಸಿಕ್ಕಿತು. ಸದನದ ಕಾರ್ಯಕಲಾಪದ ಕುರಿತಂತೆ ಒಂದು ಸಂಕ್ಷಿಪ್ತ ವರದಿಯನ್ನ ನಾನು ಮಂಡಿಸ್ತಾ ಇದ್ದೇನೆ. 15ನೇ ವಿಧಾನಸಭೆಯ 5ನೇ ಅಧಿವೇಶನವು 10ನೇ ಅಕ್ಟೋಬರ್ 2019 ಬೆಂಗಳೂರಿನ ವಿಧಾನಸಭೆಯ ಸಭಾಂಗಣದಲ್ಲಿ ಪ್ರಾರಂಭವಾಗಿ 12ನೇ ಅಕ್ಟೋಬರ್ 2019 ಮೂರು ದಿನಗಳ ಕಲಾಪವನ್ನು ನಡೆಸಲಾಗಿದ್ದು ಮೂರು ದಿನದಲ್ಲೂ ಸಿದ್ದು ಘರ್ಜನೆ. ಸಿಎಂ ಯಡಿಯೂರಪ್ಪ ನೀಡಿದ್ದ ಹೇಳಿಕೆಯಿಂದ ರಾಜ್ಯದ ಖಜಾನೆ ಖಾಲಿಯಾಗಿದೆಯಾ ಅನ್ನೋ ಅನುಮಾನಗಳು ಮೂಡಿದ್ವು. ಆದ್ರೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಶೇಕಡ 15.3 ತೆರಿಗೆ ಸಂಗ್ರಹ ಹೆಚ್ಚಾಗಿದೆ. ಈ ಬಗ್ಗೆ ಸಿಎಂ ಕೂಡ ಸ್ಪಷ್ಟನೆ ನೀಡಿದ್ರು. ಮೂರು ದಿನದಲ್ಲೂ ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯ ಅವರದ್ದೇ ಘರ್ಜನೆ, ಆರ್ಭಟ. ಇಡೀ ಸದನ ಆವರಿಸಿಕೊಂಡಿದ್ದ ಸಿದ್ದು ಪ್ರಶ್ನೆಗಳಿಗೆ ಉತ್ತರ ನೀಡಲು ಸರ್ಕಾರ ತಡವರಿಸಿತು. ಏನಪ್ಪ ನಿಮ್ಗೆ ಏನ್ ಕೇಳಕ್ ಇಷ್ಟ ಇಲ್ವಾ? ಆಯ್ತು, ನೀವೇ ಮಾತಾಡ್ಕೊಳ್ರಿ. ಹಣಕಾಸಿನ ಬಗ್ಗೆ ಇವರೇ ಮಾತಾಡ್ಕೊಳ್ಳಿದ್ರೆ ಮಾತಾಡ್ಕೊಳ್ಳಿ. ನನಗೆ ಧ್ವನಿ ಬೇರೆ ಸರಿ ಇಲ್ಲ, ಅದಕ್ಕೆ ಅವ್ರು ಕಾಳಜಿ ವ್ಯಕ್ತಪಡಿಸಿದ್ರು. ನೀವು ಸ್ವಲ್ಪ ಬುದ್ಧಿವಂತರು ಅನ್ನೋದು ಗೊತ್ತು, ಆದ್ರೆ ಇಷ್ಟೊಂದು ಬುದ್ಧಿವಂತರಾಗಬಾರ್ದು. ಬುದ್ಧಿವಂತರು ಗೊತ್ತು, ಕಾಗೇರಿ ಇಸ್ ಎ ವೆರಿ ಇಂಟೆಲಿಜೆಂಟ್ ಮ್ಯಾನ್ ಅನ್ನೋದು ಗೊತ್ತು. ಹೇಗೆ ವ್ಯಂಗವಾಗಿ ಮಾತಾಡಬೇಕು ಅನ್ನೋದು ಗೊತ್ತಿದೆ ನಿಮಗೆ. ಹೆಂಗೆ ಇಂಡೈರೆಕ್ಟ್ ಆಗಿ ಏನು ಹೇಳಬೇಕು ಅದನ್ನು ಹೇಳ್ಬಿಡ್ಬೇಕು ಅನ್ನೋದು ಗೊತ್ತಿದೆ. ಬಟ್ ಬಹಳ ಬುದ್ಧಿವಂತಿಕೆ ಬೇಡ. ನಾನು ಹೌದು ಸರ್ ಮನ್ನಣೆ ಕೊಟ್ಟು ಹೌದು ಸರ್ ಇನ್ ಮುಂದೆ ಈ ರೀತಿ ಆಗದಂತೆ ಎಚ್ಚರ ವಹಿಸ್ತೇವೆ ಅನ್ನೋ ಭರವಸೆ ನೀವು ಮನೆಗೆ ನಾನು ಕೊಡ್ತಾ ಇದ್ದೇನೆ. ಮುಂದೆ ಅವಕಾಶ ಮಾಡಿಕೊಡಿ, ನಾವು ಇನ್ ಮುಂದೆ ಎಚ್ಚರ ವಹಿಸ್ತೇವೆ. ಒಟ್ಟಿನಲ್ಲಿ ತರಾತುರಿಯ ಅಧಿವೇಶನ ಮುಗಿದಿದೆ. ನೆರೆ ಪೀಡಿತ ಜಿಲ್ಲೆಗಳ ಶಾಸಕರು ನೆಪ ಮಾತ್ರಕ್ಕೆ ಹಾಜರಾಗಿ ಹೋದಂತಾಗಿದೆ. ಕಾಟಾಚಾರದ ಅಧಿವೇಶನದ ಸಾಧನೆ ಕೇವಲ ಲೇಖಾನುದಾನ ಮಾತ್ರ ಎಂಬಂತಾಗಿದೆ. ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳ ಕಿತ್ತಾಟಕ್ಕೂ ಇದು ವೇದಿಕೆಯಾದಂತಾಯ್ತು. ದಶರಥ್ ಸಾವೂರ್, ಪೊಲಿಟಿಕಲ್ ಬ್ಯೂರೋ, TV5, ಬೆಂಗಳೂರು.